ಹಾಯ್ ಎವ್ರಿ ಒನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಕೆ ಕಡೆಯಿಂದ ಲೇಟೆಸ್ಟಾಗಿ ಇಂಪಾರ್ಟೆಂಟ್ ಮಾಹಿತಿ ಬಂದಿದೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟದ ಲೈಕ್ ಮಾಡ್ಬೋದು. ಇದೇ ರೀತಿ ಡೈಲಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಹೋಗ್ತದೆ. ನಂತರ ವಿಷಯ ನೋಡೋದಾದರೆ, ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಿ ಇ ಟಿ 2022ರಲ್ಲಿ ಇಂಜಿನಿಯರಿಂಗ್, ಕೃಷಿ, ವೆಟರ್ನರಿ ಮತ್ತು ಫಾರ್ಮ್ ಸೈನ್ಸ್ ಕೋರ್ಸ್ಗಳಿಗೆ ಚಾಯ್ಸ್ ಒನ್ ನಿಮ್ಮ ಗ್ಯಾಪ್ನಲ್ಲಿ ಚಾಯ್ಸ್ ಒನ್ ಎಂಟ್ರಿ ಮಾಡಿದಾರಂಥ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ನೀಟ್ದು ಕೌನ್ಸಿಲಿಂಗ್ ನಡೀತಿದೆ ಫಸ್ಟ್ ರೌಂಡ್ದು, ಅದಕ್ಕೆ ಅಟೆಂಡ್ ಮಾಡೋಕ್ಕೆ ಆಗೋದಿಲ್ಲ, ನಾವು ಅದನ್ನು ಪರಿಗಣಿಸುವುದಿಲ್ಲ ಅಂತೇಳಿ ಕೆ ಎ ನೋಟಿಫೈ ಮಾಡಿದ್ದಾರೆ. ಕಡೆಯಿಂದನೇ ನೀಟ್ ಕೌನ್ಸಿಲಿಂಗ್, ಅದೇ ರೀತಿ ಸಿ ಇ ಟಿ ಕೌನ್ಸಿಲಿಂಗ್ ಕಾಣೋ ಕಾರಣ ನೀವು ಎರಡೂ ಬೇಕು ಅನ್ನೋಂಗಿಲ್ಲ. ಇಲ್ಲ ಸಿ ಇ ಟಿ ಕೌನ್ಸಿಲಿಂಗ್ ಅಟೆಂಡ್ ಮಾಡಬೇಕು, ಇಲ್ಲ ಹೋಲ್ಡ್ ಮಾಡಿ ನೆಕ್ಸ್ಟ್ ರೌಂಡ್ವರೆಗೆ ಹೋಗ್ಬೋದು. ಅದೇ ರೀತಿ ಈಗ ನೀಟ್ ಕೌನ್ಸಿಲಿಂಗ್ ಅಟೆಂಡ್ ಮಾಡೋ ವಿದ್ಯಾರ್ಥಿಗಳು ಚಾಯ್ಸ್ ಒನ್ನನ್ನು ಎಂಟ್ರಿ ಮಾಡಿರಬಾರ್ದು, ಚಾಯ್ಸ್ 2, 3, 4 ಎಂಟ್ರಿ ಮಾಡಿರೋ ವಿದ್ಯಾರ್ಥಿಗಳು ಆರಾಮಾಗಿ ನೀಟ್ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ಬೋದು. ಇಂಥ ಅಭ್ಯರ್ಥಿಗಳು ಏನು ಮಾಡಬೇಕಂದ್ರೆ ಇಂಜಿನಿಯರಿಂಗ್, ಕೃಷಿ, ವೆಟರ್ನರಿ, ಫಾರ್ಮ್ ಸೈನ್ಸ್ ಕೋರ್ಸ್ಗಳು ತಗೊಂಡಿರೋ ವಿದ್ಯಾರ್ಥಿಗಳು ಸೀಟನ್ನು ಕೆ ಎ ಕಚೇರಿಗೆ ಬಂದು ರದ್ದುಗೊಳಿಸಿದಲ್ಲಿ ಮಾತ್ರ ನೀಟ್ ಕೌನ್ಸಿಲಿಂಗ್ಗೆ ಪ್ರವೇಶ ಪರಿಗಣಿಸಲಾಗುವುದು. ನೀವು ಕೆ ಎ ಆಫೀಸ್ಗೆ ಬಂದು ಸೀಟನ್ನು ರದ್ದು ಮಾಡಿ ಅವರಿಗೆ ಫೈನ್ ಇದ್ರೆ ಫೈನ್ ಕಟ್ಟಿ ನಂತರ ಮಾತ್ರ ನೀವು ನೀಟ್ ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡ್ಬೋದು ಅಂತೇಳಿ ಲೇಟೆಸ್ಟ್ ಮಾಹಿತಿ ಕೂಡ ಬಂದಿದ್ದಾವೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಕಷ್ಟಪಟ್ಟು ನೀಟ್ ಓದಬೇಕು ಅಂತಿದ್ದರೆ ಇದನ್ನು ಮಾಡಬೇಕಾಗುತ್ತೆ. ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಎವ್ರಿ ಒನ್.